ಇವತ್ತು ನಮ್ಮ ಜೊತೆ ಇಲ್ಲ. ಆದರೂ ಸತ್ಯ ಸತ್ಯ ತಾನೇ. ಯಾವುದೋ ಒಂದು ಸಿನಿಮಾಗೆ ನಾನು ರಿಕ್ವೆಸ್ಟ್ ಮಾಡಿಕೊಂಡ್ರು ಮಸ್ಟ್ ಅದೇ ಸ್ವಲ್ಪ ಬಜೆಟ್ ಹೊಡೀತು ಅಷ್ಟು ಕೊಡೋಕ್ಕಾಗಲ್ಲ ಇಷ್ಟು ಕೊಡ್ತೀನಿ ಓಕೆ ಅಂದ್ರೆ ಆಯ್ತು ಕೊಡಿ ಸರ್ ಅಂತ. ಒಂದು ಟಾಟಾ ಸಿಯರಾ, ಟಾಟಾ ಸಿಯರಾದ ಒಂದು ಚೇಂಜಿಂಗ್ ಇದೆ. ಅಯ್ಯೋ ಆ ಶಾರ್ಟಲ್ಲಿ ಗಾಡಿ ಅಪ್ಸೆಟ್ ಆಗ್ಬಿಡೋ ಸರ್, ನಾನು ಗಾಡಿ ಓಡಿಸ್ತಾ ಇದ್ದೆ. ನಾನು ಡುಪ್ಗೆ ಮೇಡಮ್ ಡುಪ್ಗೆ ಒಂದ್ಸರಿ ಒಂದು ಬಿಲ್ಡಿಂಗ್ ಒಳಗಡೆಯಿಂದ ಕಾರ್ ಹಿಂಗೆ ಆಚೆ ಬರುತ್ತೆ, ಗೇಟ್ ಆಚೆ ಬಂದು ಹಿಂಗೆ ಟರ್ನ್ ಮಾಡಬೇಕು. ಸೊ ಆಯಿತಾ, ಆ ಡ್ರೈವರು ನಿಧಾನಕ್ಕೆ ಬಂದು ಟರ್ನ್ ಮಾಡ್ದೆ. ಅಪ್ಪ ಹಂಗಲ್ಲಪ್ಪ ಟರ್ನ್, ಮೂರು ಟೇಕ್ ಆಯಿತು. ಸಾಯಂಕಾಲ ಬೇರೆ ಐದುವರೆ ಆಗ್ತಾಯಿದ್ದೆ, ಶಾರ್ಟ್ ತೆಗಿಬೇಕು ಚೇಂಜಿಂಗ್ ಲೀಡು. ಮಾಲಾಸ್ಟ್ ನಾನೇ ಓಡಿಸ್ಲ ಅಂದ್ರೆ ನೀವು ಬೇಡ ಅಂತೇಳಿ ಆ ಡ್ರೈವರ್ ಕೈಲಿ ಓಡಿಸ್ದೆ. ಅದು ಹಿಂಗೆ ಟರ್ನ್ ಫಾಸ್ಟಾಗಿ ಹಿಂಗೆ ಟರ್ನ್ ಮಾಡು ಅಂತಂದೆ. ಸೊ ಅವನು ಸ್ಲೋಗೆ ಬಂದರು, ಕೊಡು ಗಾಡಿ ಅಂತ. ನಾನು ಲಾಂಗ್ ಶಾಟ್ ಗೊತ್ತಾಗಲ್ಲ, ಲಾಂಗ್ ಶಾಟ್ ಮೀನ್ಸ್ ಗಾಡಿ ಬರ್ತಾ ಇರ್ತೆ ರಪ್ಪ ಅಂತ ಝೂಮ್ ಬ್ಯಾಕು, ಗೇಟು ರಿಜಿಸ್ಟರ್ ಆಗುತ್ತೆ, ಗೇಟಿಂದ ಹಿಂಗೆ ಆಚೆ ಬರಬೇಕು, ಫಾಸ್ಟಾಗಿ ಹೋಗ್ಬೇಕು. ಯಾಕಂದರೆ ಮುಂದ್ಗಡೆ ವಿಲನ್ ಹೋಗ್ಬಿಟ್ಟಿರ್ತಾರೆ, ಯಾರೋ ವಿಲನ್ನ ಚೇಂಜ್ ಮಾಡೋ ಸೀನ್ ಅದು. ನಾನು ಕೂತ್ಕೊಂಡೆ ಮಾಲಾಶ್ರೀ ಅವ್ರಿಗೆ ಡೂಪ್, ಡೂಪ್ ಮೀನ್ಸ್ ಡ್ರೈವಿಂಗ್ ಸೀಟಲ್ಲಿ ನಾನೇ ಓಡಿಸ್ದೆ. ಸಿಯಾರಾ ಬ್ಲ್ಯಾಕ್ ಕಲರ್ ಸಿಯಾರಾ ಕೊಟ್ಬಿಟ್ಟವ್ರೆ ರಾಮವರು, ಏನು ಬೇಕಾದ್ರೂ ಮಾಡ್ಕೊಳ್ಳಿ ಅಂತ. ಅದು ಆಮೇಲೆ ಚೇಂಜಿಂಗ್ ಇದೆ, ಎಲ್ಲೆಲ್ಲ ಮಾಡಿದ್ದೀವಿ, ಹೊಸಕೋಟೆ ನಂದಿ ಅಲ್ಲೆಲ್ಲ ಮಾಡಿಬಿಟ್ಟಿದ್ವಿ, ನಮ್ಮ ಪರ್ಮನೆಂಟ್ ಲೊಕೇಶನ್ಗಳು ಅವೆಲ್ಲ. ಅದಕ್ಕೆ ಹಿಂದಿ ಅವತ್ತು ಮಳೆ ಬಂದಿದೆ, ಹಿಂದಿನ ದಿನ ಮಳೆ ಬಂದಿದೆ, ಅವತ್ತು ಬೆಳಗ್ಗೆನೂ ಮಳೆ ಬಂದಿತ್ತು. ಆಯಿತಾ, ರೋಡೆಲ್ಲ ನಿಂದೋಗಿತ್ತು, ಮಣ್ಣು ರೋಡು. ಗಾಡಿ ಆಚೆ ಬಂತು, ಫೋರ್ಸಾಗಿ ಹಿಂಗೆ ಟರ್ನ್ ಮಾಡಿದೆ, ಫುಲ್ ಗಾಡಿ ಹಿಂಗೆ ತಿರುಗಿಬಿಡ್ತು, ಹಿಂಗೆ ತಿರುಗಿಬಿಡ್ತು, ಎತ್ಕೊತಾ ಐತೆ. ಮತ್ತೆ ಹಿಂಗೆ ಟರ್ನ್ ಮಾಡಿದೆ, ಮತ್ತೆ ಹಿಂಗೆ ತಿರುಗಿಬಿಡ್ತು, ಝಾಕ್ ಝಾಕ್ ಅಂತ. ಈಗಲೂ ಶಾರ್ಟ್ ಇರ್ಬೋದು ಮೋಸ್ಟ್ಲಿ. ಆ ಟರ್ನಿಂಗ್ ಇದೆ ಈಗಲೂ ಶಾರ್ಟು. ಗಾಡಿ ಅಪ್ಸೆಟಾಗಿ ಬಿದ್ದಿದ್ರೆ ಸರಿಯಾಗಿ ಗೇಟ್ಗಳು ಬಿದ್ದಿರೋದು ನನಗೆ. ಸೊ ಇದನ್ನು ಸಪೋಸ್ ಮಾಲಾಶ್ರೀ ಅವ್ರು ಮಾಡಿದ್ರು, ಅವ್ರ ಗೇಟ್ ಬಿದ್ದಿರೋದು, ಫಾಸ್ಟಾಗಿ ಬಂದು ತಿರುಗಿಸಿ ಅಂದಿದ್ರೆ ಅವ್ರಿಗೂ ಇದಾಗಿದೆ. ಸೊ ನನಗೆ ಅಲ್ಲಿ ದೇವ್ರು ಕಾಪಾಡ್ದೆ. ಆಯಿತಾ, ಹಿಂಗೆ ಪ್ರತಿ ರಿಸ್ಕಿಯಲ್ಲೂ ದೇವ್ರು ನಮಗೆ ಬೆನ್ನೆಲುಬಾಗಿ ನಿಂತು, ರಾಘವೇಂದ್ರ ಸ್ವಾಮಿಗಳು ಎಲ್ಲ ದೇವರು ಬೆನ್ನೆಲುಬಾಗಿ ನಿಂತು ಹೋಗು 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 ಏನು ತೊಂದರೆ ಆಗಲ್ಲ ಅಂತ ಕಳಿಸ್ತಾ ಇದ್ದಾರೆ. ಎಷ್ಟೆಂಥ ರಿಸ್ಕಿ ಯಾಕೆ ಹೇಳ್ತೀರಾ? ಎಕ್ಸ್ಟ್ರಾಂಡರಿ ಸರ್, ಅದು ಎಕ್ಸ್ಟ್ರಾಂಡರಿ ಅಂದರೆ ಈಗ ನೋಡ್ತಾಯಿದ್ರು ಕೆಲವು ಆ್ಯಕ್ಷನ್ಗಳು, ಅವಾಗೆಲ್ಲ ಸೇಫ್ಟಿ ಇರಲಿಲ್ಲ. ಸೇಫ್ಟಿ ಇಲ್ದಿರೇ ಅಷ್ಟೊಂದು ರಿಸ್ಕ್. ಈಗೆಲ್ಲ ಸಿ ಜಿ ಇದೆ, ನೋ ಸಿ ಜಿ. ಸುಮಾರು ಸಿನಿಮಾಗಳು ನೀವು ನೋಡಿ, ನೀವು ದುರ್ಗಿ ಇರ್ಬೋದು, ಲಾಕಪ್ ಡೆತ್ ಇರ್ಬೋದು, ನನ್ನ ಸಿನಿಮಾ ಜಾಕಿ ಚಾನ್ ಇರ್ಬೋದು, ಒನ್ ಮೇನ್ ಆರ್ಮ್ ಇರ್ಬೋದು, ಪೊಲೀಸ್ ಸ್ಟೋರಿ, ಕುಟುಂಬ, ಸಾಮ್ರಾಟು, ಚಿಕ್ಕಜಮರರು, ಎಷ್ಟು ಸಿನಿಮಾಗಳು ಸುಮ್ಮನೆ ಹಂಗೆ ನೋಡಿ ಎಂತೆಂಥ ಸಿನಿಮಾಗಳು ಸೇಫ್ಟಿ ಇಲ್ದಿರೇ ಹೈಲೈಟ್ಗಳು ಮಾಡ್ಕೊಂಡು ಬಂದಿದ್ದೀವಿ. ಭಾಳನೇ ಹುಷಾರಾಗಿ ಅಂದರೆ ಪ್ರತಿಯೊಂದು ಶಾರ್ಟ್ ಹುಷಾರು. ಸೊ ಈ ಚೇಸ್ ಸಕತ ಬಂತು, ನೆಕ್ಸ್ಟ್ ಆನರೇ ಬಂತು. ಈ ಥರ ಮೂರು ಆ್ಯಕ್ಷನ್ನು, ಲೇಡಿ ಕಮಿಷನರ್, ಸೂಪರ್ ಡೂಪರ್ ಹಿಟ್ ಸಿನಿಮಾ. ಈ ಸಿನಿಮಾ ರಿಲೀಸ್ ಆದಮೇಲೆ ಒಂದು ಕ್ಯಾಪ್ಷನ್ ಹಾಕಿದರು ಕೆಲವರು, ಇದು ಫಸ್ಟ್ ಫೈಟು ಹೈಲೈಟ್ ಸಿನಿಮಾದಲ್ಲಿ. ಸುಮಾರು ಜನ ಕ್ಲಾಪ್ಸು, ಎಕ್ಸ್ಟ್ರಾ ಆನರಿ ಕ್ಲಾಪ್ಸು. 10 ನಿಮಿಷ ಲೇಟ್ ಆಗೋದ್ರೆ ಫಸ್ಟ್ ಫೈಟ್ ಆಗೋಗ್ತದೆ. ಎರಡನೇ ವಾರದಿಂದ ಈ ಟಾಕ್ ಬಂದ ತಕ್ಷಣ ರಾಮವರು ಒಂದು ಕ್ಯಾಪ್ಷನ್ ಹಾಕಿದ್ರು, ದಯವಿಟ್ಟು ಸಿನಿಮಾವನ್ನು ಆರಾಮದಿಂದ ನೋಡಿ, 10 ನಿಮಿಷ ಲೇಟ್ ಆಗೋದ್ರೂ ಫಸ್ಟ್ ಫೈಟ್ ಆಗೋಗ್ತದೆ. ಆ ಥರ ಏನೋ ಕ್ಯಾಪ್ಷನ್ ಬರ್ತದೆ. ಯಾಕಂದರೆ ಸುಮಾರು ಜನಕ್ಕೆ ಫಸ್ಟ್ ಫೈಟು ಟಾಕ್ ಆಗ್ಬಿಡ್ತಲ್ಲ, ಆ ಥರ ಕ್ಯಾಪ್ಷನ್ ಹಾಕಿದರು. ಸೊ ಆಮೇಲೆ ಜನ ಓಪನಿಂಗಿಂದನೇ ನೋಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಫಸ್ಟ್ ಪ್ರೇಮಿಂದ ನೋಡಿ, ಆರಾಮದಿಂದ ನೋಡಿ ಅಂತ. ಹಿಂಗೆ ಮಾಲಾಶ್ರೀ ಅವರು ಭಾಳ ಇಷ್ಟ ಅವ್ರಿಗೆ ಫೈಟ್ ಅಂದರೆ. ಟೆನ್ಷನ್ ಏನೂ ಇಲ್ಲ, ನಾನು ಆ್ಯಕ್ಚುಲಿ ನಾನೇ ಟೆನ್ಷನ್ ತೊಗೊಳ್ಳಲ್ಲ. ಫಸ್ಟ್ ಆಫ್ ಆಲ್ ಅದೊಂದು ಆರ್ಟಿಸ್ಟ್ ಟೆನ್ಷನ್ ಕೊಡಲ್ಲ, ಕ್ಯಾಮ್ರಾಮ್ಯಾನ್ ಟೆನ್ಷನ್ ಕೊಡಲ್ಲ, ಪ್ರೊಡ್ಯೂಸರ್ ಟೆನ್ಷನ್ ಕೊಡಲ್ಲ, ಡೈರೆಕ್ಟ್ರಿಗೂ ಕೊಡಲ್ಲ. ಇನ್ನು ಎಲ್ಲಿ ಟೆನ್ಷನ್ನು? ಟೆನ್ಷನ್ ಅನ್ನೋದು ಇಲ್ಲ. ಲಾಕಪ್ ಡೆತ್ತಲ್ಲಿ ಅದೊಂದು ಇನ್ಸಿಡೆನ್ಸೇ, ಸ್ಪೀಡಾಗಿ ಅವ್ರು ಬಂದಿದ್ದೇ ಒಂದು ಟೆನ್ಷನ್. ಆರಾಮಾಗಿ ಬಂದು ನಮ್ಮ ಡೈರೆಕ್ಷನ್ ಪ್ರಕಾರ ಬಂದಿದ್ದೆ, ಅದು ಇರ್ತಾ ಇರಲಿಲ್ಲ. ಸೊ ಅದೊಂದು. ಆಮೇಲೆ ಲೇಡಿ ಕಮಿಷನರಲ್ಲಿ, ಲೇಡಿ ಕಮಿಷನರಲ್ಲಿ ಇನ್ನೊಂದು ಒಂದು ರಿಸ್ಕಿ ಚೇಂಜಿಂಗ್. ಈ ಚೇಂಜಿಂಗ್ ಇದೆಯಲ್ಲ, ಸಖತ್ ರಿಸ್ಕಿ ಚೇಂಜಿಂಗು. ರಾಜರಾಜೇಶ್ವರಿ ನಗರ ಸೆಟ್ಟೆಲ್ಲ ಹಾಕಿದ್ವಿ, ಒಂದು ಸೆಟ್ಟು ಸೆಟ್ ಅಂಗಡಿಗಳೆಲ್ಲ ಗುದ್ಕೊಂಡು ಹೋಗೋದು, ಇನ್ನೊಂದು ಸ್ಟೇಜ್ ಮೇಲೆ ಒಬ್ಬ ಭಾಷಣ ಮಾಡ್ತಾ ಇರ್ತಾನೆ ಅದನ್ನು ಗುದ್ಕೊಂಡು ಹೋಗೋದು, ಆಮೇಲೆ ಏನು ಡ್ರಮ್ಗಳು ಗುದ್ಕೊಂಡು ಹೋಗೋದು, ಏನೇನೋ ಆಯಿತು ಸರ್. ಸಿಕ್ಕಾಪಟ್ಟೆ ರಿಸ್ಕಿನೇ, ಎಲ್ಲ ರಿಸ್ಕಿನೇ ಮಾಡಿದ್ದೆ. ಹೆವಿ ಓಕೆ, ಇದು ಆಯಿತು. ಇದಾದಮೇಲೆ ಇದರಲ್ಲೇ 4 ಆ್ಯಕ್ಷನ್ನು 4-3. ಆಮೇಲೆ ಸರ್ಕಲ್ ಇನ್ಸ್ಪೆಕ್ಟರ್ ಮಾಲಾಶ್ರೀ ಅವ್ರದ್ದು, ಅದರಲ್ಲಿ ಅವ್ರಿಗೆ ಒಂದೇ ಆ್ಯಕ್ಷನ್ ಇದ್ದಿದ್ದು. ಅವಾಗಿನ್ನು ಪರಿಪೂರ್ಣ ಇದಾಗಿರಲಿಲ್ಲ, ಸರ್ಕಲ್ ಇನ್ಸ್ಪೆಕ್ಟರ್ ಒಂದೇ ಆ್ಯಕ್ಷನ್ನು. ರಾಮು ಬೇನರಲ್ಲಿ 3ನೇ ಸಿನಿಮಾ ಅನಿಸುತ್ತೆ ನಂದು, ಅವ್ರದ್ದು ಅಷ್ಟೇ. ಗೊಲಿಬಾರ್, ಲಾಕಪ್ ಡೆತ್, ಸರ್ಕಲ್ ಇನ್ಸ್ಪೆಕ್ಟರ್ 3ನೇ ಸಿನಿಮಾ. ಆಯಿತಾ, ನೈಟಲ್ಲಿ ಕಬ್ಬನ್ ಪಾರ್ಕಲ್ಲಿ ಒಂದು ಫೈಟು, ಅಲ್ಲಿ ದೇವರಾಜ್ ಅವರು ಮೆಡಲ್ ತೊಗೊತಾ ಇರ್ತಾರೆ, ಅವ್ರ ಹೆಸರು ಮಾಡಿರ್ತಾರೆ, ಅವ್ರು ಮೆಡಲ್ ತೊಗೊತಾ ಇರ್ತಾರೆ. ಇಲ್ಲಿ
ಆ ಫಂಕ್ಷನ್ಗೆ ಇವ್ರು ಬರ್ತಾ ಇರ್ತಾರೆ, ಅಟ್ಯಾಕ್ ಮಾಡ್ತಾರೆ, ದೇವರಾಜನ ಮೇಲೆ ಇರೋ ಕೋಪದಲ್ಲಿ ಮಾಲಾಶ್ರೀ ಅವ್ರನ್ನ ಸಾಯಿಸ್ತಾರೆ. ಇದು ಎಪಿಸೋಡು. 2 ಡೇಸ್ ಮಾಡಿದ್ವಿ ಪಾಪ, ತುಂಬಾ ನೈಟ್ ಫುಲ್ ನೈಟ್ಸ್ ಮಾಡಿದ್ದು, ಬೆಳಗ್ಗೆ 6 ಗಂಟೆವರೆಗೂ ಮಾಡಿದ್ವಿ, ನೈಟ್ ರಾತ್ರಿ 7 ಗಂಟೆಯಿಂದ 2 ದಿನ ಮಾಡಿದ್ದು. ಅದು ನೈಟು ಸಖತ್ ಫೀಲ್ ಇರುತ್ತೆ ಈಗಲೂ ನೋಡಿ. ಅಲ್ಲೇ ಅವ್ರು ಫಸ್ಟ್ ಫೈಟ್ ಮಾಡಿದ್ದು ಅಂದರೆ ನಾನು ಒಬ್ಬ ಇನ್ಸ್ಪೆಕ್ಟ್ರ್ ಹೆಂಡತಿ, ಇನ್ಸ್ಪೆಕ್ಟ್ರ್ ಹೆಂಡತಿ ಅಂದ ತಕ್ಷಣ ಯಾರಾದರೂ ಬಂದ ತಕ್ಷಣ ಇಮಿಡಿಯೇಟು ಸಾಯಿಸೋದು ಬೇಡ, ಅವರು ಸ್ಟ್ರಗಲ್ ಮಾಡಲಿ, ಅವ್ರಿಗೂ ಸ್ವಲ್ಪ ಆ್ಯಕ್ಷನ್ ಕೊಡೋಣ. ಯಾರು ಒಬ್ಬ ಇನ್ಸ್ಪೆಕ್ಟ್ರ್ ಹೆಂಡತಿ ಎಷ್ಟು ಸ್ಟ್ರಾಂಗ್ ಇರ್ತಾರೆ ಅಂತ ಹೇಳಿದೆ ಡೈರೆಕ್ಟ್ರಿಗೆ. ಹಾಂ ಓಕೆ ಮಾಡಿ ಅಂದರು. ಸೊ ಅವ್ರಿಗೆ ಸ್ವಲ್ಪ ಆ್ಯಕ್ಷನ್ ಕೊಟ್ಟೆ, ಆ್ಯಕ್ಷನ್ ಕೊಟ್ಟು ಕೊಟ್ಟು ಯಾಮರ್ಸ್ ಹೊಡೆಯೋ ಥರ ಮಾಡಿದೆ ಸ್ವಲ್ಪ ಹಿಂದೆಯಿಂದ ಹಾಕೊಡಿಯೋ ಥರ. ಯಾಕಂದರೆ ಒಂದು ಹೀರೋಯಿಸಮ್ ಬೇಕಲ್ಲ, ಅವ್ರು ಹೀರೋಯಿನ್ ಆದ್ರೂ ಕ್ಯಾರೆಕ್ಟ್ರಿಗೆ ಮಾಡಿ ಒಂದು ಸಿಂಪತಿ ಬರೋ ಥರ ಮಾಡಿ ಅದು ಹೈಲೈಟ್ ಸಿನಿಮಾದಲ್ಲಿ ಅದೊಂದು ಆ್ಯಕ್ಷನ್ ಮಾಡಿದ್ದೆ. ಅದು ಮಾಲಾಶ್ರೀ ಅವರು ತುಂಬ ಚೆನ್ನಾಗಿದೆ, ಸೂಪರ್ ಬ್ಲಾಕು, ನೀವು ಈಗಲೂ ನೋಡಿದ್ರು ಫೀಲ್ ಆಗುತ್ತೆ ಅದು ಎಕ್ಸ್ಟ್ರಾಡಿನರಿ ಬ್ಲಾಕು. ಹಿಂಗೆ ಪ್ರತಿ ಆಮೇಲೆ ಅಲೋ ಸಿಸ್ಟರ್ ಅಂತ ಬಂದು ಮಾಡಿದೆ ಸಾಯಿ ಪ್ರಕಾಶ್ ನಮ್ಮ ಗುರುಗಳು. ಇನ್ನು ಅವ್ರ ಸಿನಿಮಾದಲ್ಲಿ ಅಲೋ ಸಿಸ್ಟರ್ ಹೇಳಿ ಒಂದು ಸುಮಾರು ಕ್ಯಾರೆಕ್ಟರ್ಗಳು ಒಂದು 4-5-6 ಕ್ಯಾರೆಕ್ಟರ್ಗಳೇನಿದೆ ಎಷ್ಟೋ ಇದೆ, ಎಲ್ಲ ಕ್ಯಾರೆಕ್ಟರಲ್ಲೂ ಒಂದೊಂದು ಬ್ಲಾಕ್ ಇತ್ತು, ಆ್ಯಕ್ಷನ್ ಬ್ಲಾಕು ಒಂದು 3 ಜನಕ್ಕೆ 4 ಜನಕ್ಕೆ ಇತ್ತು. ಚೆನ್ನಾಗಿತ್ತು, ಅದೊಂದು ಒಳ್ಳೆ ಎಕ್ಸ್ಪೀರಿಯೆನ್ಸ್. ಅದೆಲ್ಲೋ ಇಲ್ಲಿ ಮಾಡಿ ಸೋಮನಹಳ್ಳಿ ಪಕ್ಕದಲ್ಲೆಲ್ಲೋ ಶೂಟಿಂಗು. ಅವ್ರಿಗೆ ಆ್ಯಕ್ಚುಲಿ ಫೈಟ್ ಅಂದರೆ ಭಾಳ ಇಷ್ಟ, ಮಾಲಾಶ್ರೀ ಅವ್ರಿಗೆ ತುಂಬ ಖುಷಿ ಫೈಟ್ ಅಂದರೆ, ಫೈಟರ್ಸ್ ಅಂದರೆ ಆ ಫೈಟ್ ಮಾಡ್ತಿರ್ಬೇಕಾದ್ರೆ ಆ ಎಕ್ಸ್ಪ್ರೆಷನ್ ನೋಡ್ಬೇಕು, ಭಾಳ ಒಂಥರ ಫುಲ್ ಖುಷಿ ಖುಷಿಯಾಗಿ ಮಾಡ್ತಾಯಿರ್ತಾರೆ, ಟೆನ್ಷನ್ನೇ ತೊಗೊಳ್ಳಲ್ಲ. ಆಮೇಲೆ ಫುಲ್ ಅವ್ರು ಇದಾಗ್ಬಿಟ್ರಲ್ಲ, ಆ್ಯಕ್ಷನ್ ಕ್ವೀನ್ ಆಗ್ಬಿಟ್ರು. ಒಂದು ಫೈಟ್ಗೆ ಒಂದು ಸಿನಿಮಾಗೆ ನಾನು ರೆಡಿ ಮಾಡ್ತೀನಿ ಅಂದಲ್ಲ, 8th ಸಿನಿಮಾ ಆಗೋಯ್ತು, ಇನ್ನು ಹೆಂಗೆ ರೆಡಿ ಆಗ್ತಾರೆ ಅವ್ರು. ಆಮೇಲೆ ದುರ್ಗಿ, ಹಾಂ ದುರ್ಗಿಯಲ್ಲಿ ಇದೆಲ್ಲ ಆದಮೇಲೆ, ಹೆಡ್ ಕಮಿಷನರ್ ಎಲ್ಲ ಇದೆಲ್ಲ ಆದಮೇಲೆ ಪಕ್ಕ ದುರ್ಗಿಯಲ್ಲಿ ಅವ್ರು ಮತ್ತೆ ಎಂಟ್ರಿ ರೀಎಂಟ್ರಿ. ದುರ್ಗಿಯಲ್ಲಿ ಹಿಂಗೆ ಕರೆಸಿದ್ರು, 2 ಒಳ್ಳೆ ಆ್ಯಕ್ಷನ್ ಬ್ಲಾಕ್ ಇದೆ ಮಾಡಿಕೊಡ್ಬೇಕು ಅಂದರು. ಆಯಿತು ಅಂಥೇಳಿ ಈ ಇನ್ಸಿಡೆಂಟ್ ನಾನು ಹೇಳಿದ್ದೀನಿ ಅವತ್ತು ದುರ್ಗಿದು. ನಾನು ಹೇಳಿದೆ ಹೆಂಗೆ ಮಾಡಿದ್ವಿ, ಮೆಜೆಸ್ಟಿಕ್ ಪೇಟೆ ಯಾವ ಥರ ಮಾಡಿದ್ವಿ, ರಾಮು ಸರ್ಗೆ ಎಷ್ಟು ದಿನ ನಾನು ಹೇಳಿದೆ, ಅವ್ರು ಖುಷಿಯಾಗಿದ್ದು ಎಲ್ಲ ಹೇಳ್ಬಿಟ್ಟಿದ್ದೀನಿ, ಈಗ ಮತ್ತೆ ರಿಪೀಟ್ ಆಗುತ್ತೆ ಆಯಿತಾ. ದುರ್ಗಿದು ಎಕ್ಸ್ಟ್ರಾಣದಿ, ದುರ್ಗಿದು ಕ್ಲೈಮ್ಯಾಕ್ಸ್ ಅಂತ ಹೇಳಬೇಕಷ್ಟೇ. ಕ್ಲೈಮ್ಯಾಕ್ಸಲ್ಲಿ ವಿಲ್ಲನ್ನು ನೋಡಿಯೋ ಅಂತ ಒಂದು ಸೀಕ್ವೆನ್ಸು, ಅಲ್ಲೂ ಕೂಡ ಒಂದು ಸಾಂಗ್ ರೆಡಿ ಮಾಡಿಸಿದ್ರು. ಆ ಸಾಂಗಿಗೆ ತಕ್ಕಂಗೆ ನಾನು ಫೈಟ್ ಕಂಪೋಸ್ ಮಾಡಬೇಕು. ಆ ಸಾಂಗ್ 4 ಮಿನಿಟ್ಸ್ ಏನಾಯಿತು, 3.5-4 ಮಿನಿಟ್ಸು. ಆ ಸಾಂಗಿಗೆ ತಕ್ಕಂಗೆ ಅಲ್ಲಿ ಜೈಶ್ರೀ ಅವರು ಆ್ಯಕ್ಟ್ ಮಾಡ್ಕೊಂಡು ಆಡ್ತಾಯಿರ್ತಾರೆ. ಡೋಲು ಗೀಲೆಲ್ಲ ಇರುತ್ತೆ ಅಥವಾ ಇದೆಲ್ಲ, ಅವ್ರನ್ನ ಪಾಪ ಅವ್ರನ್ನ ಕೂಡಿಟ್ಕೊಂಡ್ಬಿಟ್ಟಿರ್ತಾರೆ ವಿಲ್ಲನ್ನು, ಅದೊಂದು ಕಾಮಿಡಿ. ಜಯಶ್ರೀ ಅವ್ರು ಆಡ್ತಾ ಇರ್ತಾರೆ, ಮಾಲಾಶ್ರೀ ಅವರು ಹೊಡಿತಾ ಇರ್ತಾರೆ ವಿಲ್ಲನ್ಗೆ. ಏನೋ ಅವ್ರ ಹೆಸರಪ್ಪ, ಕಲಾಭವನ್ ಮಣಿ ವಿಲನ್. ಅವ್ರ ಪಾಪ ಈಗಿಲ್ಲ ಸರ್, ಅವರು ಎಕ್ಸ್ಪೈರ್ಡ್ ಆಗಿಬಿಟ್ಟಿದ್ದಾರೆ, ಅವರಿಲ್ಲ. ಸೊ ಸುಮಾರು ಜನ ನೋಡಿ ಎಷ್ಟು ಬೇಜಾರಾಗುತ್ತಲ್ಲ. ಓ ಹಿಂಗೆ ಅವರು ಟ್ಯಾಲೆಂಟೆಡ್ ಆರ್ಟಿಸ್ಟು, ಅವ್ರು ನೋಡಿ ಸಾಯಿಸೋಂಥದ್ದು ಅದು ತುಂಬಾ ಫೀಲ್ ಇತ್ತು. ಭಾಳ ಚೆನ್ನಾಗಿ ಮಾಡಿದ್ರು ಮಾಲಾಶ್ರೀ ಅವರು ಎಕ್ಸ್ಟ್ರಾ. ದುರ್ಗಿ ಟೋಟಲ್ ಬಿಗಿನಿಂಗಿಂದ ಎಂಡ್ವರೆಗೂ ಒಳ್ಳೆ ಎಕ್ಸ್ಪೀರಿಯೆನ್ಸು. ರವಿಶಂಕರ್ ಡೈರೆಕ್ಟ್ರು, ರವಿಶಂಕರು ತುಂಬಾ ಚೆನ್ನಾಗಿ ಸ್ಕ್ರಿಪ್ಟ್ ಮಾಡಿದರು, ಆ ಸಿನಿಮಾ ಭಾಳನೇ ನೀಟಾಗಿ ಮಾಡಿದರು. ನನಗೆ ಈಗಲೂ ಮಾಲಾಶ್ರೀ ಅವರು ಸುಮಾರು ಸರಿ ಹೇಳಿದ್ರು ಆ ಟೈಮಲ್ಲಿ ಆ ಸಿನಿಮಾ ರೆಡಿ ಆದಮೇಲೆ, ಮಾಸ್ಟರ್ ನನಗೆ ಇವರು ಸ್ಕ್ರಿಪ್ಟು ಹೇಳುವಾಗಲೇ ಭಾಳ ಇಂಪ್ರೆಸ್ ಆಯಿತು. ಸ್ಕ್ರಿಪ್ಟ್ ಹೇಳಿದ ತಕ್ಷಣ ಒಪ್ಕೊಂಡ್ವಿ, ಸ್ಕ್ರಿಪ್ಟು ಏನು ಹೇಳಿದ್ರು ಅದನ್ನೇ ಮಾಡೋರು ಮಾಸ್ಟರ್ ಅಂದರು. ಅಂದರೆ ಈಸ್ ಎ ಟ್ಯಾಲೆಂಟೆಡ್ ರವಿಶಂಕರ್, ಅದೇ ಥರ ಮಾಡೋರು ಅಂದರು. ನನಗೂ ಖುಷಿ ಆಯಿತು, ಹೌದು ನನ್ನ ಹತ್ರನೂ ರವಿಶಂಕರ್ ಹೇಳಿರೋರು ಈ ಥರ ಈ ಸೀಕ್ವೆನ್ಸ್ ಹಿಂಗೆ ಮಾಸ್ಟರ್, ಆ ಸೀಕ್ವೆನ್ಸ್ ಹಂಗೆ ಅಂತೆಲ್ಲ ಹೇಳ್ತಾರಲ್ಲ. ಸೊ ಅವರು ಕೊಡೋ ನೆರೇಷನ್ನು ತುಂಬಾ ಇಂಪ್ರೆಸ್ ಆಗೋದು, ಏಯ್ ಸಖತ್ತಾಗಿ ಆ ಸ್ಕ್ರೀನ್ ಮೇಲೆ ನಮ್ಗೆ ನೋಡ್ದಂಗೆ ಆಗೋದು. ಸೊ ಈ ಥರ, ಸೊ ಈಸ್ ಎ ಗುಡ್ ಡೈರೆಕ್ಟ್ ಆಲ್ಸೋ ಯಾರು ರವಿಶಂಕರ್. ಆಯಿತು, ಇದಾದಮೇಲೆ ಸಿನಿಮಾ ರೆಡಿ ಆಯಿತು, ಸೂಪರ್ ಡೂಪರ್ ಹಿಟ್ಟು, ಒಳ್ಳೆ ಹೆಸರು ಬಂತು. ಹಿಟ್ ಲಿಸ್ಟಿಗೆ ಸೇರುತ್ತದ್ದು. ಓಕೆ ಸರ್, ಒಂದು ಹೇಳ್ತೀನಿ ಕೇಳಿ, ಹಿಟ್ಟು ಅಂದರೆ ಯಾವುದು? 100 ದಿನ ಓಡಿದ್ರೆ ಹಿಟ್ಟಲ್ಲ, 50 ದಿನ ಓಡಿದ್ರೂ ಹಿಟ್ಟೆ. ಹೆಂಗೆ ಹೇಳ್ತೀನಿ ಕೇಳಿ, ಈಗ 100 ದಿನ ಓಡಿ ಓಕೆ ಅಲ್ಲಲ್ಲಿಗೆ ಬಂತು ಸಿನಿಮಾ, ಪರವಾಗಿಲ್ಲ 100 ದಿನ ಓಡಿದೆ ಹಿಟ್ಟು. 50 ದಿನ ಓಡಿ ಡಬಲ್ ಲಾಭ ಬಂದ್ರೆ ಏನದು? ಸೂಪರ್ ಹಿಟ್ ಆ ಥರ. ಓ ಹಿಟ್ಟು ಏನಂದರೆ, ಹಿಟ್ಟು ಒಂದೇ, ಸಿನಿಮಾ ಎಷ್ಟು ದಿನ ಓಡುತ್ತೆ ಅದು ಸೆಕೆಂಡ್ರಿ, ಅದು ಪಕ್ಕದಲ್ಲಿ ಇಡೋಣ. ಪ್ರೊಡ್ಯೂಸರ್ಗೆ ದುಡ್ಡಾಯ್ತಾ? ಪ್ರೊಡ್ಯೂಸರ್ ದುಡ್ಡಾದರೆ ಹಿಟ್ಟೆ, ಅದ್ಯಾವ ಸಿನಿಮಾ ಆದರೂ ಅಷ್ಟೇ ಸರ್. ಪ್ರೊಡ್ಯೂಸರ್ಗೆ ಅವ್ರು ಹಾಕಿರೋ ಬಂಡವಾಳ ಬಿಟ್ಟು ಎಕ್ಸ್ಟ್ರಾ ಬಂದರೆ 100% ಅದು ಹಿಟ್ ಸಿನಿಮಾಗೆ ಸೇರುತ್ತೆ. ಸೊ ಆ ಥರ ದುರ್ಗಿ 85 ಲಕ್ಷ ಆ ಕಾಲಕ್ಕೆ ಲಾಭ ಅಂತೆ ನನಗೆ ರಾಮವ್ರು ಹೇಳಿದರು.
ನನಗೆ ಅದು ಗೊತ್ತಿಲ್ಲ ಕರೆಕ್ಟಾಗಿ, ಬಟ್ ಒಳ್ಳೆ ಕಲೆಕ್ಷನ್ ಸರ್ ಲಾಕಪ್ ಡೆತ್ತು, ಎಕ್ಸ್ಟ್ರಾಡನರಿ ಕಲೆಕ್ಷನ್, ಸೂಪರ್ ಕಲೆಕ್ಷನ್. ನನಗೆ ಕರೆಕ್ಟ್ ರೇಂಜ್ ಗೊತ್ತಿಲ್ಲ, ಬಜೆಟ್ 1 ಕೋಟಿ, 1 ಕೋಟಿ ಆಗಿದೆ. ಆಮೇಲೆ ಇನ್ನೊಂದು ಹೇಳೋಕೆ ಇಷ್ಟಪಡ್ತೀನಿ, ಲಾಕಪ್ ಡೆತ್ 93-94 ಅಲ್ವಾ, ಬಜೆಟ್ 1 ಕೋಟಿ ಅಲ್ವಾ. ಇವರು ಹೇಳಿದ್ದಾರೆ ಪಾಪ ಬಜೆಟ್ 1 ಕೋಟಿ, ಅದಕ್ಕೆ ಮುಂಚೆ ರವಿಚಂದ್ರನ್ ಅವ್ರು ಮಾಡಿಬಿಟ್ಟವ್ರೆ, ಏ ಪ್ರೇಮಲೋಕನೇ 1 ಕೋಟಿ ಮೇಲಾಗಿದೆ, ಏನು ಹೇಳ್ತೀರಾ? ರವಿಚಂದ್ರನ್ ಅವರು ಹೇಳ್ಕೊಂಡಿಲ್ಲ ಪಾಪ ಅಷ್ಟೇ, ಅವ್ರು ಏನು ಸರ್ ಪ್ರೇಮಲೋಕ ಎಷ್ಟು ದೊಡ್ಡ ಬಜೆಟಲ್ಲಿ ಮಾಡೋರೆ, ಅವರು ಬಜೆಟ್ ಲೆಕ್ಕ ಹಾಕಿಲ್ಲ ಅನಿಸುತ್ತೆ. ಆ ಥರ ಲೆಕ್ಕ ಹಾಕೋದ್ರೆ ಎಷ್ಟಾಗಿದೆಯೋ, 1.5-2 ಕೋಟಿ ಆಗಿರ್ಬೋದು ಆ ಕಾಲಕ್ಕೆ. ನನಗೆ ತಿಳಿದ ಮಟ್ಟಿಗೆ ಪಾಪ ಅವ್ರು ಹೇಳಲಿಲ್ಲ. ಶಾಂತಿ ಕ್ರಾಂತಿ 4 ಲ್ಯಾಂಗ್ವೇಜಲ್ಲಿ ಎಷ್ಟು ಕೋಟಿ ಆಗಿರ್ಬೋದು, ಎಂದಂಥ ಸ್ಟಾರ್ ಹಾಕೊಂಡು ಮಾಡಿದರು. ಓಕೆ, ಇವರು ಬೂಸ್ಟಪ್ಗೆ ಹೇಳ್ಕೊಂಡವ್ರು ರಾಮು ಸರ್ ಅದೇ ಥರ ಮಾಡಿದ್ರು ಪ್ರೊಡಕ್ಷನ್. ಬಟ್ ನಾನಂದರೆ ಇದೇ ಫಸ್ಟ್ 1 ಕೋಟಿದ್ದು ನಾನೇ ಹೇಳೋಕ್ಕೆ ಇಷ್ಟಪಡೋಲ್ಲ, ಯಾಕಂದರೆ ರವಿ ಸರು ಮಾಡಿದ್ದಾರೆ. ಅರ್ಥಾಯ್ತಾ? ಇರೋದನ್ನ ಹೇಳಬೇಕಲ್ಲ, ಅದರಲ್ಲಿ ಏನು, ಅದರಲ್ಲಿ ಏನಿಲ್ಲ. ಇದು 94, ಅದು 87 ಪ್ರೇಮಲೋಕ ಲೆಕ್ಕಾಕೊಳ್ಳಿ, 87 ಪ್ರೇಮಲೋಕ, 91-92 ಶಾಂತಿ ಕ್ರಾಂತಿ. ಸೊ ಮಾಡಿದ್ದಾರೆ, ಎಕ್ಸ್ಟ್ರಾಡನರಿ ಮಾಡಿದ್ದಾರೆ. ಸೊ ಅದನ್ನು ಮರೆಯೋಕ್ಕಾಗಲ್ಲ ಬಿಡಿ. ಸೊ ಹಂಗೆ, ಸೊ ಇದು ಕೋಟಿ ಸಿನಿಮಾ, ಎಕ್ಸ್ಟ್ರಾಡನರಿ ಹಿಟ್ಟಾಯಿತು. ಯಾವುದು ಲಾಕಪ್ ಡೆತ್ತು, ಈಗ ದುರ್ಗಿನೂ ಇಟ್ಟು, ಬಟ್ ಲಾಕಪ್ ಡೆತ್ತು ಲಾಭ ಬಂದಿದೆ, ಎಷ್ಟು ಬಂದಿದೆ ನನಗೆ ಗೊತ್ತಿಲ್ಲ. ಕೆಲವು ನಾವು ಕೇಳೋಕ್ಕೂ ಹೋಗಲ್ಲ, ಯಾಕಂದರೆ ಲಾಭ ಅಂತೂ ಬಂದಿದೆ. ಅವ್ರು ಹೇಳ್ಕೊಂಡಿದ್ದಾರೆ, ಏ ಒಳ್ಳೆ ಲಾಭ ಬಂತು ಮಾಸ್ಟರ್ ಅಂತ. ಓಕೆ, ಈ ಥರ ಅದಾದಮೇಲೆ ದುರ್ಗಿ ಆದಮೇಲೆ ಚಾಮುಂಡಿ. ಓ, ಚಾಮುಂಡಲ್ಲಿ ನೀವು ಓಪನಿಂಗ್ ಒಂದು ಫೈಟ್ ಇದೆ, ಅದು ನಾವು ಮೆಡ್ರಾಸಲ್ಲಿ ಜಯಲಲಿತಾ ಅವ್ರ ಸ್ಟುಡಿಯೋಲ್ಲಿ ಮಾಡಿದ್ದು. ಅವ್ರ ಸ್ಟುಡಿಯೋ ಒಂದಿದೆ ಅಲ್ಲಿ ಜಯಲಲಿತಾ ಅವರು, ಹೌದೌದು, ಒಂದು ಅವ್ರ ಸ್ಟುಡಿಯೋ ಮಾಡಿದ್ದಾರೆ. ಅಲ್ಲೊಂದಿದೆ, ಅಲ್ಲಿ ಹೋದಾಗ ಹೇಳಿದ್ರು ನನಗೆ ಜಯಲಲಿತಾ ಅವ್ರ ಸ್ಟುಡಿಯೋ ಅಂತ, ಅಲ್ಲಿ ಮಾಡಿದ್ದು. ಅಕೇಲ ಕರೀನ್ ತರಿಸಿದ್ವಿ, ಅಕೇಲ ಕರೀನ್ ಆವಾಗ ಹೊಸದು, ಏನು ಹೈಟಾಗಿದೆ. ಅಕೇಲ ಕರೀನ್ ತರಿಸಿದ್ರು, ಮಾಸ್ಟರ್ ಇದು ಒಂದು ದಿನಕ್ಕೆ ಇಷ್ಟೊಂದು ಬಾಡಿಗೆ, ಒಂದಿನ ತರಿಸ್ತೀನಿ. ಅವ್ರು ಹೇಳಿಲ್ಲ, ನಾನು ಹೇಳಿದೆ ಇಷ್ಟು ದಿನ ಬಾಡಿಗೆ, ನಿಮ್ಗೆ ಎಷ್ಟು ದಿನ ಬೇಕು, ಬಟ್ ಬಾಡಿಗೆ ಸ್ವಲ್ಪ ಜಾಸ್ತಿ, ಈ ಫೈಟರ್ ಲೀಡ್ ಇದೆ ಅಂದರು. ಒಂದು ಕೆಲಸ ಮಾಡಿ, ಫಸ್ಟ್ ದಿನ ಅಕೇಲ ಕರೀನ ತರಿಸಿ. ಮಲಸ್ರಿ ಅವ್ರು ಇದ್ದರು ಆ ಟೈಮಲ್ಲಿ, ಅವ್ರ ಎದುರಿಗೆ ಹೇಳಿದೆ, ರಾಮವ್ರಿದ್ದರು, ಅಕೇಲ ಕರೀನ ತರಿಸಿ, ಈ ಫೈಟರ್ ಲೀಡ್ ತೆಗಿತೀನಿ, ಇನ್ನೊಂದು ಫೈಟ್ದು ಲೀಡ್ ತೆಗಿತೀನಿ, ಮಧ್ಯದಲ್ಲಿ ಯಾವುದೋ ಒಂದು ಬಿಲ್ಡಪ್ ಮೇಡಮ್ ಎಂಟ್ರಿ, ಮಾಲೇಶ್ವರು ಎಂಟ್ರಿ ಆಗಿ 6 ಜನ ಅವರಿಂದ ನಡ್ಕೊಂಬರ್ತಲ್ಲ ಅದ್ರದ್ದು ತೆಗಿತೀನಿ, ಮಧ್ಯದಲ್ಲಿ ಅದೇ ವಿಲನ್ ಅಡ್ಡಕ್ಕೆ ಎಂಟ್ರಿ ಆಗ್ತಾರಲ್ಲ ಗೊತ್ತಾ, ಅದು ತೆಗಿತೀನಿ. ಆಮೇಲೆ ಈ ಥರ ಒಂದು 5-6 ಬ್ಲಾಕ್ ಹೇಳಿದೆ, ಎಲ್ಲ ತೆಗೊಳ್ತು. ಅಷ್ಟು ಒಂದು ದಿನ ತೆಗಿತೀರಾ ಅಂದರು, ನಿಮಗೆ ಯಾಕೆ ನಾನು ತಗೊಳ್ತೀನಿ, 6 ಡ್ರೆಸ್ ರೆಡಿ ಇಟ್ಟಿರಿ ಮಾಲಾಶ್ರೀ ಅವ್ರದ್ದು, ಒಂದು 6 ಕಾಸ್ಟ್ಯೂಮ್ ರೆಡಿ ಇಟ್ಟಿರಿ ಅಂದರೆ, 6 ಕಾಸ್ಟ್ಯೂಮ್ ರೆಡಿ, ಒಂದೇ ದಿನ ಅಕೇಲಕ್ರೆಯನ್ನು ತರಿಸಿ, ಆಯಾ ಕಾಸ್ಟ್ಯೂಮ್ ಹಾಕಿ ಆಯಾ ಸೆಟಪ್ ನೀಟಾಗಿ ಮಾಡಿಸಿ. ಅಕೇಲ ಕ್ರೇನವರು ಅವ್ರ ಲೈಫಲ್ಲೇ 28 ಶಾಟ್ ತೆಗೆದಿರಲಿಲ್ವಂತೆ, 28 ಶಾಟ್ಸು ಒನ್ ಡೇ. ಅವ್ರು ನಾನು ಹಿಂಗೆ ನೋಡಿದ್ರು ಕೆಳಗಿಂದ ಮೇಲೆ, ಮನಸ್ಸಲ್ಲಿ ಯಾವಂಡ ಇವ ಇಪ್ಪಡಿ ಇಪ್ಪಡಿ ಪಂಡ್ರ ಅನ್ಕೊತಾ ಇದ್ರೆ ಅಂತ ಆ ಕಡೆ, ಯಾವಂಡ ಇವ ಇಪ್ಪಡಿ ಪಂಡ್ರ ಎಂದ ಇಂದ ಮಾಸ್ಟರ್ ನಾವು ಪಾಕವೇ ಇಲ್ಲ, ಯಾವ ಇವನು ಹಿಂಗೆ ಮಾಡ್ತಾವನೆ, ಹಿಂಗೆ ಬೆಂಡೆತ್ತವನೆ, ಇಪ್ಪಡಿ ಬೆಂಡೆ ಬೆಂಡೆ ಹಿಡ್ಕರ ಇಂಥ ಮಾತ್ರ ಮಾಸ್ಟರ್ ನಂಗೆ ಪಕ್ಕವೇ ಇಲ್ಲ ಅಂತೇನೋ ಪಾಪ ತಿಂಗಳಲ್ಲಿ ಮಾತಾಡ್ಕೊತ ಇದ್ರಂತೆ. ನನಗೆ ಯಾರೋ ಈ ಯೂನಿಟ್ ಬಾಯ್ಸ್ ಬಂದು ಹೇಳಿದ್ರು ಹಿಂಗೆ ಮಾತಾಡ್ಕೊತ ಇದ್ರು ಮಾಸ್ಟರ್ ಅಂದರೆ, ಮಾತಾಡ್ಕೊಳ್ಳಿ ಬಿಡಿ, ಅವರು ಹೊಗಳೋ ರೀತಿ ಅದು, ಹೊಗಳೋ ಬೈಕೊಂಡು ಹೊಗಳ್ತಾವ್ರೆ, ಬಟ್ ಅದು ಹೊಗಳ್ತಾವ್ರೆ ನಮ್ಮನ್ನ, ನಾವು ಪಾಸಿಟಿವ್ ತೊಗೊಳ್ಳೋಣ, ಟೆನ್ಷನ್ ಇಲ್ಲ. ಲೈಫಲ್ಲಿ ಅವ್ರು ಆ ಶಾರ್ಟ್ ಮಾಡಿರಲ್ಲ, 4 ಶಾಟ್ 5 ಶಾಟ್ ಅಷ್ಟೇ ಇದ್ದೆ. ಅವ್ರು ಆಮೇಲೆ ನನ್ನ ಹತ್ರ ಹೇಳಿದ್ರು, ಮಾಸ್ಟರ್ ನಾವು ಡೈಲಿ 4-5 ಶಾಟ್ ಮಾಡ್ತೀವಿ, ನೀವಿಷ್ಟು ಶಾರ್ಟ್ ಮಾಡಿದ್ರಿ, ಥ್ಯಾಂಕ್ ಯು ಸೋ ಮಚ್, ನಿಮ್ಮ ಜೊತೆ ವರ್ಕ್ ಮಾಡಿದೆ ನಮ್ಗೆ ಖುಷಿ ಆಯಿತು ಅಂದ್ರೆ ಕೇಳೋರು. ಆ ಥರ ಡಿವೈಡ್ ಮಾಡಿಕೊಂಡು ಟ್ರಯಲ್ ಆ್ಯಂಡ್ ಟ್ರ್ಯಾಕ್ ಹಾಕಿ ಡಿಫ್ರೆಂಟ್ ಡಿಫ್ರೆಂಟ್ ಶಾರ್ಟ್ಸ್ ತಗೊಟ್ಬಿಟ್ಟೆ ಈ ಇದೇ ಚಾಮುಂಡಿಯಲ್ಲಿ ಜಯಲಲಿತಾ ಸ್ಟುಡಿಯೋ. ಮಾಲಾಸಿ ಅವ್ರ ಖುಷಿ ಒಂದು ಕಡೆ, ರಾಮ್ ಅವ್ರ ಖುಷಿ, ಆಗೋಯ್ತು ಕ್ರೇನ್ ಕಳಿಸ್ಬಿಡಿ ಅಂದರೆ ಸಾಯಂಕಾಲ. ಆಕೆಲ್ಲ ಕ್ರೇನ್ ಅವ್ರು ಫುಲ್ ಖುಷಿ ಆಗಿಬಿಟ್ಟೋದ್ರು. ಇದೇ ಲಾಸ್ಟು, ಇದೇ ಫಸ್ಟ್, ಇದೇ ಲಾಸ್ಟ್ ಈ ಶಾರ್ಟ್, ಆಮೇಲೆ ಇನ್ನು ಯಾರೂ ನೆಕ್ಸ್ಟು ಮಾಡೋಲ್ಲ, ನಾವು ಇದೋರ್ಗೂ ಮಾಡಿರಲಿಲ್ಲ ಅಂದ್ಕೊಂಡು ಅವ್ರು ಖುಷಿಯಾಗೋದ್ರು. ಅವ್ರ ವರ್ಕ್ ಖುಷಿ ಆಯಿತು, ಬೆಂಡೆತ್ತವ್ರೆ ಬಟ್ ಸಕ್ಕದ ಬರ್ತಾಯಿದ್ರೆ ಖುಷಿ ಆಯಿತು. ಸೊ ಈ ಥರ ಹೆವಿ ಶಾರ್ಟ್ಸ್ ತೆಗೆದು ಹೋಯಿತು. ನೆಕ್ಸ್ಟ್ ಡೇ ಇಂದ ಫೈಟ್ ಮಾಡಿದ್ದು, ಹೆಂಗಿದ್ರು ಫಸ್ಟ್ ಡೇ ಬಿಲ್ಡಪ್ ತೆಗೆದಿದ್ವಲ್ಲ, ನೆಕ್ಸ್ಟ್ ಡೇ ಇಂದ ರಾಮರೆಡ್ಡಿ ಜೊತೆ ಫೈಟು ಪ್ಲಸ್ ಗ್ಯಾಂಗ್ ಇರುತ್ತೆ, ಒಂದೊಳ್ಳೆ ಒನ್ ಆಫ್ ದ ಬೆಸ್ಟ್ ಫೈಟ್ ಚಾಮುಂಡಿಲದು. ಆಯಿತಾ, ಆ ಫೈಟ್ ಮಾಡಿದ್ವಿ. ಈಗಲೂ ನೋಡಿ, ಒಂದು ಸ್ಟೈಲಿಷ್ ಇದೆ, ಇಂಗ್ಲೀಷ್ ಪಿಕ್ಚರ್ ಸ್ಟೈಲ್ ಇದೆ ಸಿನಿಮಾದಲ್ಲಿ. ರಾಮರೆಡ್ಡಿ ಅವ್ರಿಗೆ ಹಿಂಗೆ ಹೊಡಿತಾ ಕಾಲ್ನ ಸ್ಪ್ಲಿಟ್ ಮಾಡ್ತಾರೆ, ರಪ್ ರಪ್ ಅಂತ ಸ್ಪ್ಲಿಟ್ ಮಾಡ್ತಾರೆ ಮಲಾಶ್ರೀ ಅವರು. ಆ ಶಾರ್ಟ್ ಇದೆ ನೋಡಿ, ಈಗಲೂ ಎಕ್ಸ್ಟ್ರಾನರಿ ಶಾರ್ಟ್ ಅದು. ಅದಾದಮೇಲೆ ಅವ್ರು ರಾಮರೆಡ್ಡಿ ಕತ್ತಿ ಎಸಿತಾರೆ, ಹಿಂಗೆ ರಪ್ ಅಂತ ಹೇಗಿದ್ರೆ ಕತ್ತಿ ಲಾಕ್ ಮಾಡ್ಕೊಂಡು ಹಿಂಗೆ ಎಸಿದ್ರೆ ಅವ್ರು ಹೋಗಿ ಅವ್ರು ಚುತ್ಕೊಳ್ತಾರೆ, ರಪ್ ಅಂತ ಚುತ್ಕೊಳ್ತದೆ ಇಲ್ಲಿ. ಅವ್ರು ಹಂಗೆ ಬಿಸತ್ತೋತಾರೆ, ಇವ್ರು ಎದ್ದೇಳ್ತಾರೆ, ಫೈಟ್ ಎಂಡ್. ಸೊ ಈ ಥರ ಫೈಟ್, ಬ್ಯೂಟಿಫುಲ್ ಫೈಟು,
2.5 ಮಿನಿಟ್ 3 ಮಿನಿಟ್ ಇರ್ಬೋದು ಅಷ್ಟೊಳಗಡೆ. ಬಟ್ ಅವಳೆ ಒಂದು ಇಂಗ್ಲೀಷ್ ಫೀಲ್ ಇರೋ ಫೈಟ್ ಆಗಲೇ ಒಂದು 20 ವರ್ಷದಿಂದನೇ ಈ ಫೈಟ್ ಆಯಿತು. ಇಂಟ್ರೋ ಬ್ಲಾಕ್ ಒಂದು ಫೈಟ್ ಇದೆ, ಈ ಫೈಟ್ ಬಗ್ಗೆ ಹೇಳಬೇಕು ನಾನು. ಈ ಫೈಟು 4 ಜನ ವಿಲನ್ಸ್ನ ಒಂದು ಮಾಲಾಸಿ ರಟ್ಟಿಸ್ಕೊಂಡು ಹೋಗಿ ಹೊಡೆದಾಕ್ತಾರೆ. 3 ರಿಂದ 4 ಜನ ಇರ್ತಾರೆ. ಈ ಹೊಸೂರು ರೋಡಲ್ಲಿ ಒಂದು ಹೋಟೆಲ್ ಇದೆ, ಆ ಹೋಟೆಲ್ ಅದೇನೋ ಹೋಟ್ಲು ಬರ್ತದೆ ಹೆಸರು, ರೈಟ್ ಸೈಡ್ ಇದೆ ಏನೋ ಹೋಟ್ಲು, ಅಲ್ಲಿ ಸ್ವಿಮ್ಮಿಂಗ್ ಫೂಲ್ ಎಲ್ಲ ಇದೆ, ಅಲ್ಲಿ ಸ್ಟಾರ್ಟ್ ಆಯಿತು ಫೈಟ್. ಆಯಿತಾ, ಅಲ್ಲಿ 4 ಜನ ವಿಲನ್ಸ್ ಇರ್ತಾರೆ. 4 ಜನ ವಿಲನ್ಸಲ್ಲಿ ಇವ್ರಿಗೇನೋ ತೊಂದರೆ ಕೊಟ್ಟಿರ್ತಾರೆ, ಇವ್ರ ಫ್ಯಾಮಿಲಿಗೆ, ಮಲಸ್ರಿ ಅವ್ರ ಫ್ಯಾಮಿಲಿಗೆ ತೊಂದರೆ ಕೊಟ್ಟಿರ್ತಾರೆ. ಐ ಥಿಂಕ್ ಮಲಸ್ರಿ ಅವ್ರ ತಂಗಿ ಕ್ಯಾರೆಕ್ಟರ್ ಖುಷ್ಬು ಏನೋ ಮಾಡಿದ್ರು ಅನ್ಸುತ್ತೆ ಅದರಲ್ಲಿ. ಸೊ ಇವ್ರಿಗೆ ತೊಂದರೆ ಕೊಟ್ಟಿರ್ತಾರೆ. ಸೊ ಆ ಒಂದು ಇದರಲ್ಲಿ, ಆ ಒಂದು ರಿಯಾಕ್ಷನಲ್ಲಿ ನೀವು ನನ್ನ ಮಕ್ಕಳನ್ನ ಉಳಿಸ್ಬಾರ್ದು ಅನ್ನೋ ಥರ ಎಂಟ್ರಿ ಆಗ್ತಾರೆ. ಎಂಟ್ರಿ ಆಗಿ ಬಂದು ಅಲ್ಲಿ ಆ್ಯಕ್ಷನ್ ಸ್ಟಾರ್ಟ್ ಆಗುತ್ತೆ. ಅಲ್ಲಿ ಸ್ವಿಮ್ಮಿಂಗ್ ಪೂಲಲ್ಲಿ ಒಬ್ಬ ಫಿನಿಶ್ ಆ್ಯಕ್ಷನಲ್ಲಿ, ಹಾಗೆ ಸ್ವಿಮ್ಮಿಂಗ್ ಪೂಲ್ ಒಬ್ಬ ಫಿನಿಶ್ ಡಿಫ್ರೆಂಟಾಗಿ ಹೊಡೆದು ಬಿಸಾಕ್ತಾರೆ, ಅಲ್ಲೊಬ್ಬ ಸತ್ತೋದ. ಅದಾದಮೇಲೆ ಚೇಜಿಂಗ್ ಸ್ಟಾರ್ಟ್, ಅಲ್ಲಿಂದ ಆಡಿಸ್ಕೊಂಡು ಹೋದರೆ ಗಲ್ಲಿ ಗಲ್ಲಿ ರೋಡ್ ರೋಡು ಚೇಜಿಂಗ್ ಆಗಿ ಆಗಿ ಹಲ್ಸೂರು ಸೋಮೇಶ್ವರ ಟೆಂಪಲ್ ಸರೌಂಡಿಂಗ್ ಚೇಂಜ್ ಮಾಡಿ ಮಾಡಿ ಮಧ್ಯದಲ್ಲಿ ಒಬ್ಬನ ಸಾಯಿಸ್ತಾರೆ, ಆಮೇಲೆ ಇನ್ನೊಬ್ಬನ ಸಾಯಿಸ್ತಾರೆ. ಅಲ್ಲಿ ಏನೇನು ಬೇಕೆಲ್ಲ ತರಿಸ್ಕೊಟ್ಟಿದ್ರು, ಪ್ರಾಪರ್ಟೀಸು, ಗಾಡಿಗಳು, ಸೈಕಲ್ಲು, ಅದು ಇದು ಅಳು ಮೂಳು ಅಲ್ಲಲ್ಲಲ್ಲಿ ಇಟ್ಕೊಂಡಿದ್ದೆ ಪ್ರಾಪರ್ಟೀಸ್. ಮೊದಲೇ ರಾಮು ಕಂಪನಿ, ರಾಮು ಕಂಪನಿಗೆ ನಮಗೇನು ತೊಂದರೆ ಇಲ್ಲ ಬಿಡಿ, ಏನು ಬೇಕಾದ್ರೂ ಹೇಳಿದ್ರು ಗೊತ್ತಾ ಇರ್ತದೆ. ಹೇಳಲಿಲ್ಲ ಅಂದರೆ ಅವ್ರು ಬೇಜಾರು, ಏನು ಹೇಳಿಲ್ವಿ ಇವರು ಅಂತ ಸಿಕ್ಕಾಪಟ್ಟೆ ಬೇಜಾರು ಮಾಡ್ಕೊಂಬಿಡ್ತಾರೆ. ಸರ್ ನಾಳಿದ್ದು ಫೈಟ್ ಅನ್ಕೊಳ್ಳಿ, ಮಾಸ್ಟ್ರು ಪ್ರಾಪರ್ಟೀಸ್ ಹೇಳಿದ್ರ ಪಾಪ ನಮ್ಮ ರಾಮು ಸರ್, ಇನ್ನೂ ಹೇಳಿಲ್ಲ ಸರ್, ಹೇಳಿಲ್ವಾ ಕೇಳ್ಕೊಳ್ಳಿ ಕೇಳ್ಕೊಳ್ಳಿ. ಹ್ಞೂ, ತಿರ್ಗಾ ಡೈಲಿ ಅವರು ಏನೋ ಕೇಳ್ಕೊಳ್ಳೋರು. ನೆಕ್ಸ್ಟ್ ಡೇ ಸರ್ ಮಾಸ್ಟ್ರು ಹೇಳಿದ್ದಾರೆ ಪ್ರಾಪರ್ಟೀಸ್, ಹಾಂ ಬನ್ನಿ ಬನ್ನಿ ಬನ್ನಿ, ಹಾಂ ತೊಗೊಂಬನ್ನಿ ಲಿಸ್ಟು ತೊಗೊಂಡೋದ್ರೆ ಹೋಗಿ ಹೋಗಿ ಎಲ್ಲ ರೆಡಿ ಮಾಡಿಬಿಡಿ. ಅದು ಏನಂತ ಕೇಳ್ತಾ ಇಲ್ಲ, ಒಂದು 15 ಹೇಳಿದ್ರು 15 ರೆಡಿ ಮಾಡಿಬಿಡ್ತಾರೆ, 20 ಹೇಳಿದ್ರು 20 ರೆಡಿ ಮಾಡಿಬಿಡ್ತಾರೆ ಈ ಥರ. ಅಯ್ಯೋ ಅವ್ರು ಸಾಫ್ಟ್ ರಾಮು, ಸಿಕ್ಕಾಪಟ್ಟೆ ಸಾಫ್ಟ್ ರಾಮು ಅವರು, ದೇವ ಅಂತ ಮನುಷ್ಯ, ದೇವ ಸಾಫ್ಟ್ ಭಾಳನೇ ಸಾಫ್ಟ್ ಸರ್. ಅವ್ರ ಬಗ್ಗೆ ಯಾರು ಏನು ಹೇಳಿದಾರೆ ನನಗೆ ಗೊತ್ತಿಲ್ಲ ಸರ್, ನನಗೆ ಮಾತ್ರ ಮಾಸ್ಟರ್ ನಾನು ಇಷ್ಟು ಕೊಡ್ತೀನಿ ಸಿನಿಮಾಗೆ ಅಂತ ಮಾತಾಡ್ಕೊಂಡು ರೇಟ್ ಮಾತಾಡ್ಕೊಂಬಿಟ್ರೆ ಕರೆಕ್ಟಾಗಿ ಇಂತಿಂಥ ಟೈಮಲ್ಲಿ ಇಷ್ಟಿಷ್ಟು ಕೊಡ್ತೀನಿ ಅಂತ ಮಾತಾಡ್ಕೊಳ್ಳೋರು ಸರ್, ನೀಟಾಗಿ ಕೊಡೋರು ಸರ್, ಪಾಪ ನೀಟಾಗಿ ಕೊಟ್ಬಿಡ್ತಾರೆ, ನೀಟಾಗಿ ಕೊಟ್ಟಿದ್ದಾರೆ. ನನಗೆ ಯಾರು ಈಗ ನೋಡಿ, ಇವತ್ತು ಅವ್ರು ನಮ್ಮ ಜೊತೆ ಇಲ್ಲ, ಆದರೂ ಸತ್ಯ ಸತ್ಯ ತಾನೆ. ನನಗೆ ಏನು ಮಾತಾಡಿದ್ಯೋ 1 ರೂಪಾಯಿ ನನಗೆ ಮೋಸ ಮಾಡಿಲ್ಲ ಸರ್, ಕೊಟ್ಟವ್ರೆ ಪಾಪ. ಯಾವುದೋ ಒಂದು ಸಿನಿಮಾಗೆ ನಾನು ರಿಕ್ವೆಸ್ಟ್ ಮಾಡಿಕೊಂಡ್ರು ಮಸ್ಟ್, ಅದೇನು ಸ್ವಲ್ಪ ಬಡ್ಜೆಟ್ ಹೊಡೀತು, ಅಷ್ಟು ಕೊಡೋಕ್ಕಾಗಲ್ಲ, ಇಷ್ಟು ಕೊಡ್ತೀನಿ ಓಕೆ ಅನ್ನೋದ್ರು, ಆಯ್ತು ಕೊಡಿ ಸರ್ ಅಂತ. ನಾನೇನು ಒಂದೇ ಒಂದು ಸಿನಿಮಾಗೆ ನಾನೇನು ಮಾತಾಡಿ, ಸೊ ಹಂಗೆ ಏನು ಮಾಡ್ತೀರಾ ಅಂತ. ಅದು ಯಾಕೆಂದರೆ ನಾನು ಎಷ್ಟು ಸಿನಿಮಾ ಮಾಡಿದ್ದೀನಿ ಅವ್ರ ಜೊತೆ, ಸುಮಾರು ಸಿನಿಮಾ ನಾನು ಡೇಟ್ ಇಲ್ದರೆ ಬೇರೆಯವ್ರು ಮಾಡೋರೆ. ಸಿಂಹದ ಮರಿ ಅವ್ರು ನನ್ನ ಕರೆದ್ರು, ನಾನು ಅವಾಗ ಜಾಕಿ ಚಾನ್ ಮಾಡ್ತಾಯಿದ್ದೆ, ಪಾಪ ನಾನು ಮಾಡೋಕ್ಕಾಗಿಲ್ಲ. ಆಮೇಲೆ ಅದಕ್ಕಿಂದೇ ನಾನು ಥ್ರಿಲ್ಲರ್ ಕಿಲ್ಲರ್ ಯಾವುದೋ ಮಾಡ್ತಾಯಿದ್ದೆ, ಆ ಟೈಮಲ್ಲಿ ಎ ಕೆ ಪಟ್ಟಿಸ್ ಅವ್ನು ಕರೆದ್ರು, ಅದು ಮಾಡೋಕ್ಕಾಗಲಿಲ್ಲ. ಭಾವ ಬಾಮ ಇದ್ದಾಗೂ ಕರೆದ್ರು, ಆ ಟೈಮಲ್ಲಿ ನಾನು ಇನ್ನೊಂದು ಯಾವುದೋ ಡೈರೆಕ್ಷನ್ ಮಾಡ್ತಾಯಿದ್ದೆ, ಯಾವುದೋ ತೆಲುಗು ಪಿಕ್ಚರ್ ಯಾವುದೋ ಡೈರೆಕ್ಷನ್ ಮಾಡ್ತಾಯಿದ್ದೆ. ಫಸ್ಟು ನನ್ನ ಪ್ರಿಫರೆನ್ಸ್ ಇರುತ್ತೆ ಆ ಕಂಪ್ನಿಯಲ್ಲಿ, ನಾನು ಕರೆದಿದ್ರು ಪಾಪ ಮಾಸ್ಟರ್ ಬನ್ನಿ ಥರ ಒಂದು ಪಿಕ್ಚರ್ ಮಾಡ್ತಾಯಿದ್ದೆ. ಅದಕ್ಕೆ ಸಾಯಿ ಕುಮಾರು ತೆಲುಗಿಗೆ, ಕನ್ನಡಕ್ಕೆ ಶಿವಣ್ಣ, 2 ವರ್ಷನ ಅದು ಒಟ್ಟಿಗೆ 2 ವರ್ಷನ್ ಮಾಡಿದ್ದು, ಎರಡೆರಡು ಶರ್ಟು ಫಸ್ಟು ತೆಲುಗು ಶರ್ಟು ಆಮೇಲೆ ಕನ್ನಡ ಶರ್ಟ್. ಸೊ ಅದು ಮಿಸ್ ಅಂದರೆ ನಾನು ಮಾಡೋಕ್ಕಾಗಲಿಲ್ಲ. ಹಿಂಗೆ ನಾನು ಅವಾಗ ಸಿಕ್ಕಾಪಟ್ಟೆ ಅಂದರೆ ಡೇ ಒಂದು ಸಿನಿಮಾ, ನೈಟ್ ಒಂದು ಸಿನಿಮಾ, ಬಿಡಿ ಇಲ್ಲಿ ಹೈದ್ರಾಬಾದು, ಚೆನ್ನೈ, ಬಾಂಬೆ, ಹಿಂಗೆ ಬರೀ ಫ್ಲೈಟ್ ಏರಲ್ಲೇ ಓಡಾಡ್ತಾ ಇದ್ದೆ. ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಬೆಲ್ ಐಕಾನ್ ಇರುತ್ತೆ ಅದನ್ನು ಒತ್ತಿ, ವಿಡಿಯೋಸ್ ಅಪ್ಡೇಟ್ ಆಗ್ತಾ ಇರುತ್ತೆ ಅದನ್ನೆಲ್ಲ ನೋಡಿ ಎಂಜಾಯ್ ಮಾಡಿ. ಥ್ಯಾಂಕ್ ಯು ಸೋ ಮಚ್. ಜೈ ಹಿಂದ್, ಜೈ ಕರ್ನಾಟಕ. ಸ್ನೇಹಿತರೆ, ಕಲಾಮಾಧ್ಯಮದ ಎಲ್ಲ ಸಂದರ್ಶನಗಳನ್ನು ನೀವೀಗ ಓದಬಹುದು. www.kalamadhyama.com ಈ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಇಂಟರ್ವ್ಯೂಗಳನ್ನು ಓದಿ. ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಧನ್ಯವಾದ.